ಹೇ ಹಾಯ್ ಗೈಸ್, ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ನೀವಾಗಲೇ ತಮ್ಮನೇಲಿ ನೋಡಿರೋ ಹಂಗೆ ಇವತ್ತಿನ ವೀಡಿಯೋ ಬಂದು IKEA ಶಾಪಿಂಗ್ ವೀಡಿಯೋ ಆಗಿರುತ್ತೆ. ತುಂಬ ದಿನವೇ ಆಗಿತ್ತು IKEAಗೆ ಹೋಗಿ, ಹಂಗಾಗಿ ಇವತ್ತು ಹೋಗೋಣ ಅಂತ ಡಿಸೈಡ್ ಮಾಡಿದ್ದೀವಿ. ಮತ್ತು ಸ್ವಲ್ಪ ಸಾಮಾನು ತೊಗೋಬೇಕಿತ್ತು ಅಲ್ಲಿ, ಅದಕ್ಕೋಸ್ಕರ. ಆ್ಯಂಡ್ ಟುಡೇ ಇಸ್ ಸ್ಯಾಟರ್ಡೇ ಆ್ಯಸ್ ವೆಲ್. ಸೊ ಎಸ್, ಕಮ್ ಲೆಟ್ಸ್ ಗೆಟ್ ರೆಡಿ ಆ್ಯಂಡ್ ಗೋ ಡೂ ಸಮ್ IKEA ಶಾಪಿಂಗ್. ನಾನು ಏನೇನು ತಂದೆ IKEAದಿಂದ ಅಂತ ನಿಮ್ಗೆಲ್ಲರಿಗೂ ತೋರಿಸ್ತೀನಿ. ಇದು ಒಂದು ಸಲಾಡ್ ಬೌಲ್. ಇದರಲ್ಲಿ ತುಂಬ ವೆರೈಟೀಸ್ ಇತ್ತು, ಸೈಜಸ್ ಇತ್ತು, ಬಟ್ ನನಗೆ ಈ ಸೈಜ್ ಬೇಕಿತ್ತು. ನೆಕ್ಸ್ಟ್ ಐಟಮ್ ಏನಂತಂತೆ ಅಂದರೆ ಇದು ಲೆಂಟ್ ರೋಲರ್. ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, ಈ ಬ್ಲ್ಯಾಕ್ ಕಲರ್ ಬಟ್ಟೆಯಲ್ಲಿ ಏನಾರ ಪೆಟ್ಸ್ ಇದ್ದರೆ ಪೆಟ್ಸಿನ ಕೂದಲೆಲ್ಲ ಅಂಟ್ಕೊಂಡಿರುತ್ತೆ, ಅದನ್ನೆಲ್ಲ ತೆಗಿಯೋಕ್ಕೆ. ಸೊ ದಿಸ್ ರೀಸ್ಟಾಕ್ ಮಾಡ್ಕೊಂಡಿದ್ದು ನಾನು ಇದನ್ನು. ಅದಾದಮೇಲೆ 2 ಕುಷನ್ಸ್ ತೊಗೊಬಂದೆ. ಸೋಫಾಗೆ 2 ಕುಷನ್ಸ್ ಬೇಕಿತ್ತು. ಸೊ ದಿಸ್ 2 ಕುಷನ್ಸ್ ತಂದಿದ್ದೀನಿ. ಇದು ಬಂದು ಒಂದು ಮೊರ ಇದು. ಸೊ ದಿಸ್ ಕಮ್ಸ್ ಲೈಕ್ ದಿಸ್. ಇದರಲ್ಲಿ ಕಸನ ಎತ್ಕೋಬೋದು, ಲೈಕ್ ವಿಂಡೋ ಕ್ಲೀನ್ ಮಾಡೋದು. ಕಲರ್ ಇಷ್ಟ ಆಯಿತು, ಹಂಗಾಗಿ ಇದನ್ನು ತಗೊಬಂದೆ. ಸೊ ಇದೊಂದು ಗ್ಲಾಸ್ ತಂದೆ. ಕಲರ್ ತುಂಬಾ ಇಷ್ಟ ಆಯಿತು. ನಂಗೆ ತುಂಬ ದಿನದಿಂದ ಈ ಥರದೊಂದು ಗ್ಲಾಸ್ ಬೇಕಿತ್ತು, ಹಾಗಾಗಿ. ಸೊ ಇದರಲ್ಲಿ ವೆರೈಟೀಸ್ ಆಫ್ ಕಲರ್ಸ್ ಇದೆ. ಒಂದು ಬ್ಲೂ ಇದೆ, ಮೇ ಬಿ ಪಿಂಕ್ ಆರ್ ಆರೆಂಜ್ ಸಮಥಿಂಗ್, ಆ್ಯಂಡ್ ಒನ್ ಪ್ಲೇನ್ ವೈಟ್ ಇದೆ. ಆ್ಯಂಡ್ ದಿಸ್ ಇಸ್ ಲೈಕ್ ಪರ್ಪಲ್ ಲ್ಯಾವೆಂಡರ್ ಕಲರ್. ಸೊ ಇದನ್ನು ತಗೊಬಂದೆ ನಾನು ಒಂದು. ಆ್ಯಂಡ್ ಒನ್ ಮೋರ್ ಇಸ್ ದಿಸ್ ಬ್ರಷ್, ಲೈಕ್ ಸಿಂಕ್ ಬ್ರಷ್ ಆರ್ ವಾಟ್ ಎವರ್ ಯು ಕ್ಯಾನ್ ಯೂಸ್, ಯಾವುದಕ್ಕಾರ ಯೂಸ್ ಮಾಡ್ಕೋಬೋದಿತ್ತು. ಸೊ ಇದೊಂದು. ಇನ್ನೊಂದು ಏನಂತಂದೆ ಅಂದರೆ ದಿಸ್ ಇಸ್ ಲೈಕ್ ಮೋಸ್ಟ್ ವಾಂಟೆಡ್ ಥಿಂಗ್ ನಾನು IKEAದಲ್ಲಿ ನೋಡಿದ್ದು. ಸೊ ಏನಪ್ಪ ಇದು ಅಂದರೆ ಸೆಟ್ ಆಫ್ 4 ಗ್ಲಾಸಸ್, ಬ್ರೌನ್ ಕಲರ್. ಇದರಲ್ಲೂ ವೆರೈಟೀಸ್ ಆಫ್ ಕಲರ್ಸ್ ಇತ್ತು, ಲೈಕ್ ಮೇ ಬಿ ಬ್ಲೂ, ಅಕ್ವಾ ಬ್ಲೂ ಕೈಂಡ್ ಆಫ್ ಥಿಂಗ್, ಮತ್ತು ಇನ್ನೊಂದು ಗ್ರೀನ್ ಮೇ ಬಿ, ಬಟ್ ಐ ಲೈಕ್ ದಿಸ್ ಬ್ರೌನ್ ಒನ್. ಸೊ ಯಾ, ಬ್ರೌನ್ ಒನ್ ಇಟ್ ಈಸ್ ಅ ಸೆಟ್ ಆಫ್ 4 ಗ್ಲಾಸಸ್ ಇದು. ಸೊ ಯಾ, 4 ಗ್ಲಾಸಸ್ ಇದೆ. ಇದು ಗ್ಲಾಸಿಂದ ಐಟಮ್ಸ್ ನಂಗೆ ತುಂಬಾ ಇಷ್ಟ, ಹಂಗಾಗಿ ಗ್ಲಾಸ್ ಐಟಮ್ಸ್ ನಾನು ನೋಡ್ತೀನಿ ಎಲ್ಲೇ ಹೋದ್ರು ತೊಗೊಬರೋಕ್ಕೆ. ದಿಸ್ ಇಸ್ ಸಮಥಿಂಗ್ ಹ್ಯಾವ್ ಗಾಟ್, ಬಟ್ ಇದು ನಾನು ಲಾಸ್ಟಲ್ಲಿ ತೋರಿಸ್ತೀನಿ. ಏನಕ್ಕೆ ಅಂತ ನಾನು ಲಾಸ್ಟಲ್ಲಿ ಹೇಳ್ತೀನಿ, ಇದನ್ನು ಏನಕ್ಕೆ ಲಾಸ್ಟಲ್ಲಿ ತೋರಿಸ್ತಾ ಇದ್ದೀನಿ ಅಂತ. ನೆಕ್ಸ್ಟ್ ಐಟಮ್ ಬಂದು ಇದು ಆರ್ಗನೈಸರ್ಸ್. IKEAದಲ್ಲಿ ಆರ್ಗನೈಸರ್ಸ್ ಅಂದರೆ ದಿಸ್ ಇಸ್ ಸೆಟ್ ಆಫ್ 6 ಆರ್ಗನೈಸರ್ ಬಾಕ್ಸ್. ಇದು ಹಿಂಗೆ ತೆಗ್ದು ಈ ಥರ ಇದನ್ನು ಲಾಕ್ ಮಾಡೋದು. ಸೊ ದಿಸ್ ಬಿಕಮ್ಸ್ ಅ ಬಾಕ್ಸ್. ಈ ಥರ ಬಾಕ್ಸ್ ಆಗುತ್ತೆ. ಈ ಥರ ಇದು ಸೆಟ್ ಆಫ್ ಎಷ್ಟಿದೆ ಅಂದರೆ 6 ಸೆಟ್ ಆಫ್ 6. ಯಾ, ದಿಸ್ ವಾಸ್ ಸೆಟ್ ಆಫ್ 6. ಹಿಂಗೆ ಚಿಕ್ಕದಾಗೆ ಇದು ಚಿಕ್ಕದು ಒಂದು. ಸೊ ಹಿಂಗೆ ಅಂದರೆ ಯಾ, ದಿಸ್ ಈಸ್ ಒನ್ ಬಾಕ್ಸ್, ದಿಸ್ ಈಸ್ ಒನ್ ಬಾಕ್ಸ್, and this is like the 3rd box. This is 4th box, and this is 5th. This is 5th, and this is last box. ಸೊ ಇದನ್ನು ಹಿಂಗಾರು ಯೂಸ್ ಮಾಡ್ಕೋಬೋದು, ಲೈಕ್ ಡ್ರಾಯರ್ಸಲ್ಲಿ ಸಿಂಗಲ್ ಆಗಿ ಇಟ್ಟು ಯು ಕ್ಯಾನ್ ಸಾರಿ. ಸೊ
ಸೊ ನಾನು ಹೇಳ್ದಂಗೆ ಅದು 6 ಕ್ಲಿಪ್ಸ್ ತರಿಸಿದ್ದು ಏನಕ್ಕೆ ಅಂತಂದರೆ ನಾನು ಇದೊಂದು ಸ್ಟೋರೇಜ್ ಬಾಕ್ಸ್ ಥರ ತೊಗೊಂಡಿದ್ದೀನಿ. ಇದು ಲೈಕ್ ಎನಿ ಥರ ಯೂಸ್ ಮಾಡ್ಬೋದು. ಇದ್ರದ್ದು ಸೈಜ್ ಬಂದು 44x55x19 ಸೆಂಟಿಮೀಟರ್. ಅಕಸ್ಮಾತ್ ನೀವು ಆನ್ಲೈನಲ್ಲಿ ತೊಗೋಬೇಕು ಅಂದರೆ ಈ ಪ್ರಾಡಕ್ಟ್ಸ್ನ ಈ ಥರ ಹಾಕೋಬೋದು ನೀವು ಇದರೊಳಗೆ. ಏನಾರ ಇದರೊಳಗೆ ಸ್ಟೋರೇಜ್ ಮಾಡ್ಬೋದು. ಲೈಕ್ ಕರ್ಚೀಫ್, ಹ್ಯಾಂಡ್ ಕೀಸ್, ಇನ್ನರ್ವೇರ್ಸ್, ಎನಿಥಿಂಗ್. ಸೊ ಈ ಥರ ಆರ್ಗನೈಸ್ ಮಾಡ್ಬೋದು. ಅದ್ರದ್ದು 3 ಇದೆ, ಇನ್ನು ಅದನ್ನು ಆ್ಯಡ್ ಮಾಡಿ ಇದರೊಳಗೆ ಹಾಕ್ತೀನಿ. ಸೊ ಅದಕ್ಕೋಸ್ಕರ ಅಂತ ನಾನು ಇದನ್ನು ತೊಗೊಬಂದೆ. ಸೊ ಇದು 44x55 ಆಯಿತು. ಇದೇ ಥರ ಸೇಮ್ ಅದೇ ಥರ ನಾನು ಇನ್ನೊಂದು ತೊಗೊಬಂದಿನಿ. ದಟ್ ಈಸ್ ಲೈಕ್ ಸಮಥಿಂಗ್ 69x55x19 ಸೆಂಟಿಮೀಟರ್ಸ್. ಇದು ಸ್ವಲ್ಪ ದೊಡ್ಡದು ಅದಕ್ಕಿಂತ. ಇದನ್ನು ಏನಿತ್ತಂತೆ ಅಂದರೆ ನಾನು ನಂದು ಲೆಹಂಗಾ ಇದೆ, ರಿಸೆಪ್ಷನ್ ಲೆಹಂಗಾ ಮದುವೆದು, ಅದನ್ನು ಸ್ಟೋರೇಜ್ ಮಾಡೋಕ್ಕೆ ಅಂತ ತಂದೆ. ಬಿಕಾಸ್ ಅದು ಯಾವುದೋ ಬ್ಯಾಗಲ್ಲಿ ಇಟ್ಟು ಹಾಳಾಗುತ್ತೆ, ಅದಕ್ಕೋಸ್ಕರ ಇದನ್ನು ತಂದೀನಿ. ಇದು ಅದಕ್ಕಿಂತ ಸ್ವಲ್ಪ ದೊಡ್ಡದು. ಲಾಸ್ಟ್ ಪ್ರಾಡಕ್ಟ್ ನಾನು ಹೇಳ್ದಂಗೆ ಮುಂಚೆ ತೋರಿಸಿದ್ನಲ್ಲ ಏನೋ ಅದು ಲಾಸ್ಟಾಗಿ ಹೇಳ್ತೀನಿ ಅಂತ. ಸೊ ದಿಸ್ ಇಸ್ ದ ಪ್ರಾಡಕ್ಟ್ ಬಂದು ಇದು. ಸೊ ದಿಸ್ ಇಸ್ ಅ ಲ್ಯಾಂಪ್, ಹಿಂಗೆ ಲ್ಯಾಂಪ್ ವಿತ್ ಗೋಲ್ಡ್ ಆ್ಯಂಡ್ ವೈಟ್. ಸೊ ದಿಸ್ ಇಸ್ ಹೌ ಇಟ್ ಲುಕ್ಸ್. ಇದು ತುಂಬ ಚೆನ್ನಾಗಿದೆ. ಬೇಜ್ ಲೈಕ್ ಇಟ್ ಪೂರ್ತಿ ವೈಟು ಅಲ್ಲ, ಈ ಕಡೆ ಕ್ರೀಮು ಅಲ್ಲ, ಇನ್ ಬಿಟ್ವೀನ್ ಕಲರಲ್ಲಿದೆ. ಸೊ ದಿಸ್ ಲುಕ್ಸ್ ಆ್ಯಂಡ್ ಇದು ಬಟ್ಟೆ ಮೆಟೀರಿಯಲು, ಕ್ಲೀನ್ ಮಾಡೋಕ್ಕೂ ಈಸಿ ಕ್ಲೀನಿಂಗ್ ಇದು. ಸೊ ಇಷ್ಟೇ ಈ ವಿಡಿಯೋಗೆ. ಇಷ್ಟೆಲ್ಲ ಐಟಮ್ಸ್ ನಾನು IKEAದಿಂದ ತಂದಿದ್ದೀನಿ. ಈ ಬ್ಲಾಗ್ ನಿಮಗೆ ಇಷ್ಟ ಆಗಿದೆ, ಪ್ಲೀಸ್ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಡು ನಾಟ್ ಫರ್ಗೆಟ್ ಟು ಸಬ್ಸ್ಕ್ರೈಬ್ ಮೈ ಚಾನಲ್ ಬ್ಲಾಗ್ ವಿತ್ ಸಹನಾ. ಥ್ಯಾಂಕ್ ಯು ಫಾರ್ ವಾಚಿಂಗ್.